ಅಯ್ಯೋ ಮಲೆನಾಡು ಭಾಗದಲ್ಲಿ ಧಾರಾಕಾರ ಮಳೆ ಸುರಿತಿದೆ. ನಮ್ಮೂರಲ್ಲಿ ಮಳೆ ಸ್ವಲ್ಪ ಕಡಿಮೆ ಆಗ್ಬಿಟ್ಟೈತೆ. ಬೇರೆ ಬೇರೆ ಕಡೆ ಮಳೆ ಬರ್ತಾ ಇದೆಯೋ ಇಲ್ವೋ. ಟಿವಿಗಳು ಬೇರೆ ಮಳೆ ಹಂಗೆ ಬರ್ತೈತೆ ಹಿಂಗೆ ಬರ್ತೈತೆ ಗುಡ್ಡ ಎಲ್ಲ ಕುಸ್ತೋಗ್ತೈತೆ ಅಂತ ಹೇಳ್ತಿದ್ದಾರೆ. ಎಷ್ಟರ ಮಟ್ಟಿಗೆ ಸತ್ಯನೋ ಎಷ್ಟರ ಮಟ್ಟಿಗೆ ಸುಳ್ಳು ಒಂದು ಗೊತ್ತಾಗ್ತಿಲ್ಲ. ಏನೇ ಸುಶೀಲಮ್ಮ ಒಬ್ಬೊಬ್ಬಳೆ ಮಾತಾಡ್ಕೊಳ್ತಿದ್ಯಾ ಮಳೆ ಬಗ್ಗೆನೆ? ನೋಡು ಮಳೆ ಧಾರಾಕಾರ ಸುರಿದು ಹಳ್ಳ ಕೊಳ್ಳ ಎಲ್ಲ ತುಂಬ ಬರ್ತಿದ್ದಾವೆ. ಸಾಕೆ ಮಳೆ? ಅಯ್ಯೋ ಸಾಕಾಗೋಗ್ಬಿಟ್ಟೈತೆ ಕಂಪ್ಯೂಟರ್ ಹೊರಗಡೆ ಕಾಲ ಇಡೋಕ್ಕಾಗಲ್ಲ. ನಮ್ಮೂರಲ್ಲಿ ಮಾತ್ರ ಮಳೆ ಹಿಂಗೆನ, ಹೊರಗಡೆ ಹಿಂಗೆ ಸುರಿದೈತೆ ಗೊತ್ತಾಗ್ತಿಲ್ಲ. ಟಿವಿ ಆನ್ ಮಾಡಿದ್ರೆ ಸಾಕು, ಅಲ್ಲಿ ಹಂಗೆ ಮಳೆ ಆಗ್ತೈತೆ ಇಲ್ಲಿ ಹಿಂಗೆ ಮಳೆ ಆಗ್ತೈತೆ, ವಿಪತ್ತು ನಿರ್ವಹಣಾ ಪಡೆ ಹಂಗೆ ಕೆಲಸ ಮಾಡ್ತಿದ್ದಾರೆ, ನೀವು ಹುಷಾರಾಗಿರಿ, ಬರೀ ಇವೇ ಹೇಳೋದಾಯ್ತತ್ಲಾಗೆ. ಅದಕ್ಕೆ ಟಿವಿನೇ ಹಾಕಿಲ್ಲ ನಾನು. ಎಲೆ ಕಣೆ ಅಮ್ಮಯ್ಯ. ನಮ್ಮ ಸರ್ಕಾರ ಕರೆಕ್ಟಾಗಿ ಕೆಲಸ ಮಾಡ್ತೈತೆ ಅತ್ಲಾಗೆ. ವಿಪತ್ತು ನಿರ್ವಹಣಾ ಪಡೆ ಅಂತ ಹೇಳ್ದಲ್ಲ, ಅಯ್ಯೋ ಅವರಂತೂ ನಿಜವಾದ ದೇವ್ರುಗಳು. ಎಲ್ಲರೂ ಏನಾರ ನೀರಲ್ಲಿ ಜನಗಳೇನಾರು ಕೊಚ್ಕೊಂಡು ಹೋಗ್ತಿದ್ರೆ ಬೋಟ್ ಹಾಕೊಂಡು ಹಂಗೆ ಅವ್ರು ನಿಡ್ಕೊಂಬಂದು ಸುರಕ್ಷಿತ ಸ್ಥಳಗಳಿಗೆಲ್ಲ ಸೇರಿಸಿದಾರಮ್ಮ. ನಿಜವಾದ ದೇವ್ರುಗಳವರು. ನಮ್ಮ ಶಿವಮ್ಮ ಬಂದ್ಲೇನೋ ಅಂತ ಹುಡ್ಕೊಂಬಂದೆ ನಿಮ್ಮ ಮನೆಗೆ. ಆವಾಗಲೇ ಬರ್ತೀನಿ ಅಂತ ಹೇಳಿದವಳು ಬರಲೇ ಇಲ್ಲ. ಆ ಹುಡುಗ ಬೇರೆ ಆಟ ಆಡ್ಕೊಂಡು ಕುತ್ಕೊಂಡ್ಬಿಟ್ಟೈತೆ. ಎಲ್ಲೋಯ್ತೋ ಏನೋ ಗೊತ್ತಾಗ್ತಿಲ್ಲ. ನಾನು ಬೆಳಗ್ಗಿಂದ ಹುಡುಕ್ತಾ ಇದ್ದೀನಿ ಮಲ್ನಾಡ್ ಮಗ ಯಂಕನ್ನ. ನಿಮ್ಮ ಹುಡುಗ ಯಂಕ ಎಲ್ಲೂ ಹೋಗಿರಲ್ಲ. ಆ ಸರೋಜಮ್ಮನ ಮನೆ ಆಟ ಆಡ್ಕೊಂಡು ಕೂತಿರ್ತಾನೆ. ಅವಳು ಟೀ ಕಾಫಿ ಬೋಂಡ ಅಂತ ಮಾಡ್ತಿರ್ತಾಳೆ, ಈ ಮಳೆಗೆ ತಿನ್ಕೊಂಡು ಅಲ್ಲೇ ಕೂತಿರ್ತಾನೆ. ಎಲ್ಲೂ ಹೋಗಲ್ಲ ಕಣ್ಪುಟ್ರಂಗಜಿ, ಅಲ್ಲೇ ಆಡ್ಕೊಂಡು ಕೂತಿರ್ತಾನೆ. ನಿನ್ನ ಮನೆಗೆ ಹೋಗು. ಮಳೆ ನಮ್ಮೂರಾಗೂ ಅಷ್ಟಿಲ್ಲ ಕಣೆ ಅಳಜಿ, ಬೇರೆ ಕಡೆ ಹೊಡ್ತಾ ಹೊಡಿದೈತೆ ಮಳೆ. ಎಲ್ಲ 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 ಸುಶೀಲ, ಹೌದೇ ಬಾಯಿಲಿ ಹೊರಗಡೆ ಒಂಚೂರು ತೋರಿಸ್ತೀನಿ. ನಮ್ಮೂರಿಗೆ ಸುತ್ತಮುತ್ತ ಮಳೆ ಹೆಂಗಾಗ್ತೈತೆ ಅಂತ ತೋರಿಸ್ತೀನಿ ಬಾಯಿಲಿ. ಹೌದೇನು ಪುಟ್ರಂಗಜಿ, ನಡಿ ಹೋಗೋಣ ನೋಡೋಕ್ಕೆ. ಇದೇನು ಪುಟ್ರಂಗಜಿ, ರೋಡಲ್ಲೇ ಕೆರೆ ಆಗ್ಬಿಟ್ಟೈತೆ, ಹಿಂಗೆ ನೀರು ತುಂಬ್ಕೊಂಡೈತೆ ನೋಡು. ಆ ರೋಡ್ ಕೆರೆನಾಗೆ ನಿಂತ್ಕೊಂಡಿದೆಯಲ್ಲ ಅಮ್ಮಯ್ಯ, ಈ ಕಡೆ ಬಾರೆ. ಸೊಳ್ಳೆ ಗಿಳ್ಳೆ ಕಚ್ಚಿಸ್ಕೊಂಡು ಕೆಸರುಗುಳ್ಳೆ ಆಗಿ ಆಮೇಲೆ ಆಸ್ಪತ್ರೆ ಸೇರ್ಕೊಂಡಿಯ ನೀನು ಬಾಯಿಟ್ಲಾಗೆ. ಅದು ಕಣ ಸರಿ ಕಣಜಿ, ಬಂದೆ ತಡಿ. ಇಷ್ಟಕ್ಕೆ ಹಿಂಗೆ ಅಂತೀಯಲ್ಲ, ನೋಡು ತೋಟ ಎಲ್ಲ ತುಂಬಿ ನದಿಯಾಗಿ ಹರಿತೈತೆ. ಬಾಯಿನಲ್ಲಿ ಕರ್ಕೊಂಡು ಹೋಗ್ತೀನಿ ನೋಡಿಲಿ. ಮಲೆನಾಡು ಎಷ್ಟು ಚೆನ್ನಾಗಿ ಮಳೆ ಆಗ್ತೈತೆ ನೋಡಿಲಿ. ಎಷ್ಟು ಚೆನ್ನಾಗಿ ಮಳೆ ಆಗುತ್ತೋ ಅಷ್ಟೇ ಸಮಸ್ಯೆಗಳು ಉದ್ಭವ ಆಗ್ತವೆ ಬಾಯಿಲಿ. ಇಷ್ಟಕ್ಕೆ ಹಿಂಗೆ ಅಂದ್ಬಿಟ್ಟಲ್ಲ, ಅದು ಬಾಯಿ ತೋರಿಸ್ತೀನಿ. ಇದೇನಪ್ಪ ಕೊಟ್ರೇಶಿ, ಈ ಧಾರಾಕಾರ ಮಳೆಯಲ್ಲಿ ಇಷ್ಟು ಹಳ್ಳ ಕೊಳ್ಳ ತುಂಬ ಹರಿತಿದ್ರು, ಇಲ್ಲಿ ನಿಂತ್ಕೊಂಡಿದ್ಯಾ? ಇಲ್ಲೇನು ಮಾಡ್ತಿದ್ದಿ ನಿಂತ್ಕೊಂಡು ನೀನು? ಪುಟ್ರಂಗಜಿ, ಇಷ್ಟೊಂದು ಮಳೆ ಬಂದು ನೀರೆಲ್ಲ ನಿಂತ್ಕೊಂಡು ಹರಿದೋಗ್ತೈತೆ, ಇಂಥ ನದಿಯಲ್ಲಿ ನೀನು ಈಜೊಡೆಗೆ ಬಂದಿದೆಯಲ್ಲ, ಸರಿನೇ ಇದು ನೀನು? ಏನು ಅಂತ ಮಾತಾಡ್ತೇನೆ ನೀನೊಬ್ಬ. ಈ ಮಳೆ ನಾನು ಯಾಕಪ್ಪ ಈಜೊಡೆಗೆ ಬರಲಿ? ಈಜೊಡೆ ವಯಸ್ಸು ನಂದು. ನಾನು ನೋಡಿಲಿ ಎಷ್ಟು ಚೆನ್ನಾಗಿ ಮಳೆ ಆಗೈತೆ ಅಂತ ಹೇಳ್ಬಿಟ್ಟು ಸುಶೀಲಮ್ಮನ ಊರೆಲ್ಲ ತೋರಿಸ್ಕೊಂಬರೋಕ್ಕೆ ಕರ್ಕೊಂಬಂದಿದ್ದೀನಿ. ಅವಳಿಗೆ ಇನ್ನೂ ಮಳೆ ಬೇಕಂತೆ, ಅದಕ್ಕೆ ಮಳೆ ಎಷ್ಟು ಮಟ್ಟಿಗೆ ಆಗೈತೆ ಅಂತ ತೋರ್ಸಕ್ಕೆ ಬಂದಿದ್ದೀನಿ. ಓಹೋ, ನಾನು ಈಜೊಡೆಗೆ ಬಂದಿದೆ ಅಂತ ಹೇಳ್ಬಿಟ್ಟಲ್ಲ ನೀನು. ಎಷ್ಟು ಮಟ್ಟಿಗೆ ಇದೆ ನೋಡಿ ನೀನು. ಸುಶೀಲಮ್ಮರೇ ಸಾಕೇನ್ರಿ ಮಳೆ? ಇನ್ನು ಮಳೆ ಬೇಕಾ? ಸುಮ್ಮನೆ ಕೊಟ್ರೆ ಶಾಣ. ನನಗೆ ಈ ಪಾಟಿ ಮಳೆ ಐತೆ ಅಂತ ಗೊತ್ತೇ ಇಲ್ಲ ಬಿಡತ್ಲಾಗೆ. ಎಲ್ಲಿ ನೋಡಿದ್ರು ಜಿನಿ ಜಿನಿ ಮಳೆ ಅಂತ ಬರುತ್ತಲ್ಲ, ಅದಕ್ಕೆ ಎಲ್ಲ ಸೋನೆ ಮಳೆ ಎಲ್ಲ ಕಡೆ ಆಗ್ತೈತೆ ಬಿಡು ಅಂತ ಅಂದ್ಕೊಂಡಿದ್ದೀನಿ. ನನಗೆ ಈ ಪಾಟಿ ಮಳೆ ನಿಜವಾಗ್ಲೂ ಆಗೈತೆ ಅಂತ ನಂಗೆ ಗೊತ್ತೇ ಇಲ್ಲ. ಸಾಕಪ್ಪ ಮಳೆ ಸಾಕಂಗಿದ್ರೆ. ಈ ಮಟ್ಟಿಗೆ ಮಳೆ ಬಂದು ತೋಟ ಗದ್ದೆಗಳೆಲ್ಲ ಅಧ್ವಾನ ಇದ್ದೋದು ಅಂತ ನನಗೆ ಇವಾಗಲೇ ಗೊತ್ತಾಗ್ತಿರೋದು. ಇಷ್ಟಕ್ಕೆ ಮುಗಿಲಿಲ್ಲ ಕಣೆ ಸುಶೀಲ, ಶಾಲೆ ಮಕ್ಕಳು ಪಾಡು ತೋರಿಸ್ತೀನಿ ಬಾಯಿಲ್ ನಿನಗೆ. ಸರ್ಕಾರದ್ದು ವಿಪತ್ತು ನಿರ್ವಹಣಾ ಪಡೆ ಒಂದ್ರ ಮೇಲೊಂದು ಕೆಲಸ ಮಾಡ್ತಾನೆ ಐತೆ. ಅವರೇನು ಫ್ರೀಯಾಗಿ ಕೂತ್ಕೊಂಡಿಲ್ಲಮ್ಮೋ. ನಮ್ಮ ಹುಷಾರಲ್ಲಿ ನಾವು ಜೀವನ ನಡೆಸ್ಕೊಂಡು ಹೋಗ್ಬೇಕು. ಶಾಲೆಗೆ ಶಿಸ್ತಾಗಿ ಹೋಗಿ ಶಿಸ್ತಾಗಿ ಬರ್ಬೇಕು. ಏನು ಮಾಡೋದು, ಧಾರಾಕಾರ ಮಳೆಗೆ ಮಕ್ಕಳು ಪಾಡು ಅಧೋಗತಿ ಆಗ್ಬಿಟ್ಟೈತೆ, ಏನು ಮಾಡೋಕ್ಕಾಗಲ್ಲ. ಹೌದಾ ಪುಟ್ರಂಗಜಿ, ಅದನ್ನು ನೋಡ್ಬಿಡೋಣ ಬರ್ರಿ. ಈ ಮಳೆಗಾಲದಲ್ಲಿ ಏನೇನಾಗ್ಬಿಟ್ಟಿದೆ ಅಂತ ನಿಮ್ಮಿಂದ ನೋಡಿದೆ ತಿಳ್ಕೊಂಡಂಗೆ ಆಗುತ್ತೆ. ಬರ್ರಿ ಅದನ್ನು ತೋರಿಸ್ಬಿಡ್ರಿ, ಅದನ್ನು ನೋಡ್ಬಿಡ್ತೀನಿ. ಅಲ್ಲಿ ನೋಡಿ ಸುಶೀಲಮ್ಮ, ಧಾರಾಕಾರ ಮಳೆ ಬರ್ತೈತೆ. ನೋಡವಿ ಹಂಗೆ ಕಿಸ್ಕೊಂಡು ಹೋಗ್ತದವ ಹೆಣ್ಮಕ್ಳು. ಅವ್ರಿಗೆ ನೋಡು ಬಾಯಂಗೆ ಮಾಡ್ಕೊಂಡು ನಿಂತೈತೆ. ನೋಡೋರಿಗೆ ಒಂದು ಮಾತು ಬುದ್ಧಿ ಅಂತ ಮತ್ತೆ ಹೇಳೋದು. ಅಮ್ಮಯ್ಯಾರ, ಛತ್ರಿ ನೀಟಾಗಿ ಹಿಡ್ಕೊಂಡು ಬ್ಯಾಗ್ ಒಳಗಿರೋ ಪುಸ್ತಕಗಳನ್ನ ನೆನೆದಂಗೆ ಹುಷಾರಾಗಿ ಹೋಗ್ರಿ ಅತ್ಲಾಗೆ. ನಿಧಾನಕ್ಕೆ ಆಮೆ ಎಮ್ಮೆಗಳು ನಡ್ಕೊಂಡು ಹೋಗ್ತಾರಲ್ಲ, ಹಂಗೆ ನಡ್ಕೊಂಡು ಹೋಗ್ತಾರಲ್ಲ. ಜೋರಾಗಿ ಹೋಗಿ ಮನೆ ಸೇರ್ಕೊಳ್ರಿ ನೀವು. ಇನ್ನೂ ಮಳೆ ಜೋರಾಗೈತೆ, ನಮ್ಮ ಪರಿಸ್ಥಿತಿ ನೋಡಿಲಿ. ನೋಡು ಮೈ ಮೇಲೆ ನಿಟ್ಟೈತಾ, ನಾವು ಹೇಳಿದ್ರೆ ಹಂಗೆ ಹೋಗ್ತಿರಲ್ಲ. ಎಷ್ಟು ಹೇಳಿದ್ರು ಅಷ್ಟೇ ಇವಾಗಿನ ಮಕ್ಕಳಿಗೆ. ನಡಿಯತ್ಲಾಗ ಹೋಗೋಣ. ಅಲ್ಲಿ ನೋಡಲ್ಲಿ ಆಯಮ್ಮ ಆ ಮಗುನ ಎಷ್ಟು ಚೆನ್ನಾಗಿ ನಡೆಸ್ಕೊಂಡು ಕರ್ಕೊಂಡು ಹೋಗ್ತಾಳೆ. ಎಲ್ಲಿ ಪುಟ್ಟಂಗಾಜಿ ನನಗೆ ಕಾಣಿಸ್ತಾ ಇಲ್ಲ. ನೋಡು ಸುಮ್ಮನೆ ಸುಳ್ಳು ಹೇಳದ ನೀನು. ಇತ್ಲಾಗ ನೋಡಿ ಅಮ್ಮ, ಅತ್ಲಾಗಲ್ಲ ಇತ್ಲಾಗ ನೋಡು. ಬಾತ್ಲಾಗ ಹೋಗೋಣ. ನಿನಗೆ ಕಾಣಿಸಿಲ್ಲ, ಅತ್ಲಾಗ ಹೋಗೋಣ. ಬಾಯ್ಲಿ ತೋರಿಸ್ತೀನಿ ಆ ಮಗುನ. ಲೋ ಮಗ, ನೋಡು ಎಷ್ಟು ಚೆನ್ನಾಗೈತೆ ಮಳೆಗಾಲ. ನೋಡು ರಸ್ತೆಯಲ್ಲಿ ನಿಂತಿರೋ ನೀರಲ್ಲೆಲ್ಲ ನಾವು ಆಟ ಆಡ್ಬೋದು. ಮನೆ ಹತ್ರ ಇದ್ರೆ ಬರೀ ಕೊಚ್ಚೆ ನೀರು. ನೋಡು ಎಷ್ಟು ಬೇಕಾದ್ರೆ ಆಟ ಆಡ್ಬೋದು ಈ ಮಳೆ ನೀರಲ್ಲಿ. ನಾನಂತೂ ಮನೆಗೆ ಹೋಗಲ್ಲ.
ಯಾಕ ನನಗೂ ಮಳೆಗಾಲ ಅಂತಂದರೆ ಭಾಳ ಇಷ್ಟ. ನೀರಲ್ಲಿ ಆಟ ಆಡೋದಂದರೆ ನನಗೆ ಭಾಳ ಇಷ್ಟ. ನಮ್ಮಪ್ಪ ಕೆಂಚಪ್ಪ, ಸುಂದ್ರಮ್ಮ, ನಮ್ಮಮ್ಮ ಬೇಕಾದ್ರೆ ಬಂದು ನನ್ನನ್ನು ಬೇಕಾದ್ರೆ ಕರ್ಕೊಂಡು ಹೋಗ್ಲಿ. ನಿನಗೂ ಅಷ್ಟೇ ಪುಟ್ರಂಗಜ್ಜಿ ನಿನ್ನ ಹುಡಿಕೊಂಡು ಇಲ್ಲಿಗಂತೂ ಬರಲ್ಲ. ಬಂದರೆ ಸರೋಜಾಂಟಿ ಮನೆಗೆ ಹುಡಿಕೊಂಡು ಹೋಗಿರುತ್ತೆ, ಅಲ್ಲೇ ಆಟ ಆಡ್ತಿರ್ತೀಯ ಅಂತ ಏನ? ನಮ್ಮ ಅಜ್ಜಿ ಪುಟ್ರಂಗಜ್ಜಿ ಬಂತು ಅಂದ್ರೆ ಗ್ರಾಚಾರ ಬಿಡಿಸೋದು ಖಂಡಿತ. ಬಿಡಿಸಿದ್ರು ಬಿಡಿಸೇಳು, ನನಗೆ ಈ ಮಳೆಗಾಲದಲ್ಲಿ ನೀರಲ್ಲಿ ಆಟ ಆಡೋದಂದ್ರೆ ಭಾಳ ಇಷ್ಟ. ಅದ ಪುಟ್ಟಂಗಜ್ಜಿ, ಓ ನಿಮ್ಮ ಹುಡುಗ ಹೆಂಗ್ ಅಲ್ವೇ? ಇವನು ಕೆಂಚಪ್ಪನ ಮಗ ಮಾದ ಅಲ್ವೇ? ಹುಡುಗ ಇಲ್ಲೇನ ಮಾಡ್ತೀರಾ ಮಳೆಗಾಲದಲ್ಲಿ? ಓಟು ಮಳೆಗೆ ನೆನ್ಕೊಂಡು ಕೊಚ್ಚೆ ನೀರಲ್ಲಿ ನೆನ್ಕೊಂಡು ಹುಷಾರಿದಂಗೆ ಮಾಡ್ಕೋಣ ಅಂತ ಬಂದಿದ್ರೆ ನೀವು ನಡ್ರ ಮನೆಗೆ. ಇಲ್ಲ ಸುಶೀಲಮ್ಮ, ಇತ್ಲಾಗೆ ಜಾಗ ಬಿಡೋದು ಅಂತೀರು, ಜಾಗ ಬಿಡಲಿ. ಎಂಕಣ್ಣ ಇಲ್ಲೇನ ಮಾಡಕ್ ಬಂದಿದೆ ನೀನು ಮನೆ ಹತ್ರ ಯಾರು ಬಿಟ್ಬಿಟ್ಟು? ಲೋ ಎಂಕ, ನಿಮ್ಮ ಅಜ್ಜಿ ಬಂದಿದ್ ಕಣೋ. ಲೋ ಮಾದ, ಮದ್ದೆ ಹೇಳಕ್ಕಿಲ್ವನ ಇತ್ಲಾಗೆ? ನಮ್ಮ ಅಜ್ಜಿ ಕಣ್ಣಿ ಕಾಣಿಸ್ಕೊಳಕ್ಕೆ ನಾವು ಮುಂಚೆನೆ ಓಡಾಡ್ಬೋದಾಗಿತ್ತು. ನಮ್ಮ ಅಜ್ಜಿ ಕಂಡ ಮೇಲೆ ಹೇಳ್ತಿದ್ಯಲ್ಲ ನನ್ನ. ಅಜ್ಜಿ ನಾವಿಲ್ಲಿ ಅಂಗಡಿಗೆ ಬಂದಿದ್ವಿ. ನಾನು ಎಷ್ಟು ಹೇಳಿದ್ರೆ ಕೇಳಲ್ಲ. ಈ ಮಾದ ಇದ್ದಾನಲ್ಲ, ಬಾಯಲ್ಲಿ ಮಳೆ ನೀರಲ್ಲಿ ಆಟ ಆಡಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ, ಖುಷಿಯಾಗಿರುತ್ತೆ. ಬಾಯಲ್ಲಿ ಒಂದು ಅಜ್ಜಿ ಆಟ ಆಡ್ಕೊಂಬರೋಣ ಅಂತ ಹೇಳಿ ನಾನು ಕರ್ಕೊಂಬಂದ್ಬಿಟ್ಟ ಕಣಜ್ಜಿ. ನಾನು ಎಷ್ಟು ಹೇಳಿದ್ರೆ ಕೇಳಲೇ ಇಲ್ಲ ಅತ್ಲಾಗೆ. ನೋಡು ಈ ಮಾದನ್ನ. ಇಲ್ಲ ಕಣ್ಪುಟ್ರಂಗಜ್ಜಿ, ಎಂಕ ಸುಳ್ಳು ಹೇಳ್ತದಾನೆ. ಮಳೆಗಾಲದಲ್ಲಿ ನನಗೆ ಮಳೆ ನೀರಲ್ಲಿ ಆಟ ಆಡೋದಂದರೆ ಭಾಳ ಇಷ್ಟ. ಬಾಯಿಲಿ ಇಬ್ಬರು ಆಟ ಆಡೋಣ ಅಂತೇಳಿ ನನ್ನ ಎಂಕನೇ ಕರ್ಕೊಂಬಂದಿದ್ದು, ನಾನೇನು ಬರಲಿಲ್ಲ. ಇವಾಗೇನು ಜಾಸ್ತಿ ಓದ್ತಿರಲ್ಲ, ಮನೆ ಹೋಗ್ತೀವಿ. ಬೆಳಗಿಂದ ನಿಮ್ಮಮ್ಮ ಶಿವಮ್ಮ ಮನೆ ಎಲ್ಲೋದ ಎಂಕ ಅಂತ ಹೇಳಿ ಹುಡುಕ್ತಿದ್ರೆ ನೀನು ಇಲ್ಲಿ ಬಂದು ಕೊಚ್ಚೆ ನೀರಲ್ಲಿ ಆಟ ಆಡ್ತಿದ್ಯಾ? ನಡಿಯೋ ಮನೆಗೆ. ಇಲ್ಲಿ ಬಂದ್ಬಿಟ್ಟ ಇಲ್ಲಿ ಆಟ ಆಡೋಕ್ಕೆ ಅಂತ ಹೇಳ್ಬಿಟ್ಟು ನಾಳೆ ತೊಳೆ ಜರ ಬಂದು ಹುಷಾರಿಲ್ಲ ಅಂತ ಮನೆ ಕಂಡ್ರೆ ಯಾರು ನೋಡೋರು? ನಡಿಯೋ ಮನೆಗೆ. ಶೀತ ಕೆಮ್ಮು ಆದರೆ ಆಮೇಲೆ ಇಂಜೆಕ್ಷನ್ ತಗೋಕತ್ತೆ. ನಡೀರಿ ಮನೆಗೆ, ಆಟ ಆಡಿ ಸಾಕು ಮಳೆಗಾಲದಲ್ಲಿ. ಇನ್ನಿಲ್ಲ ಬರಬೇಡ್ರಿ ನೀವು. ಆಯಿತು, ಮನೆಗೆ ಹೋಗ್ತೀವಿ ನಾನು ಮಾದ. ಬರಲ್ಲ ಇತ್ಲಾಗೆ, ಮಳೆ ಆಟ ಆಡಲ್ಲ, ಮಳೆ ನೀರಲ್ಲೂ ಆಟ ಆಡಲ್ಲ. ನಡಿಯ ಮಾದ, ಬೇಗ ಹೋಗ್ಬಿಡೋಣ ಮನೆಗೆ. ನೋಡೇ ಸುಶೀಲಮ್ಮ, ಈ ಹುಡುಗರು ಹಿಂಗೆ ಆಡ್ಕೊಂಡು ಮಳೆಯಲ್ಲಿ ಆಡ್ಕೊಂಡಿದ್ರೆ ನಾಳೆ ಸದ್ ಹೊರಗಿರ ಬಂದು ಮಲ್ಕೊಂಡ್ರೆ ಯಾರೇ ಹೊಣೆ? ನೋಡಿ, ಹುಡುಗರು ಮಾತೇ ಕೇಳಲ್ಲ. ಸರೋಜಮ್ಮ ಮನೆ ಆಡ್ಕೊಂಡು ಕೂತ್ಕೊಂಡಿದ್ದಾರೆ ಅಂತ ನೀನು ಹೇಳ್ತೀಯ. ಇಲ್ಲಿ ನೋಡಿದ್ರೆ ಮಳೆಯಲ್ಲಿ ಬಿದ್ದು ಓದಾಡ್ತಿದ್ದಾವೆ ಈ ಹುಡುಗರು. ಹೆಂಗ ಹೇಳಿದ್ ಮಾತು ಕೇಳ್ಕೊಳತ್ಲ ಮನೆಗೆ ಹೋದ್ವಲ್ಲ. ಬಿಡ್ರಿ ಅತ್ಲಾಗೆ ಹೆಂಗ ಮನೆ ಸೇರ್ಕೊಂಡ್ವು. ಆ ಹುಡುಗ ನೋಡಲಿ ಅವ್ರ ಅಮ್ಮನ ಜೊತೆ ಹೆಂಗ ಆಡ್ತದಾನೆ. ಅಮ್ಮ, ಹುಡುಗನ ಕೈಯಾಗಿ ಹಿಡ್ಕೊಂಡು ಹುಷಾರಾಗಿ ಕರ್ಕೊಂಡೋಗಿ. ಆ ಹುಡುಗ ಹಂಗೆ ನೀರಲ್ಲಿ ಬಿದ್ದು ಹೋಗ್ತಾನೆ, ನನಗೆ ನಡ್ಕೊಂಡು ಹೋಗ್ತಾ ಇದ್ದಾನೆ. ಹುಷಾರಾಗಿ ಕರ್ಕೊಂಡೋಗಿ ಮನೆಗೆ. ನೋಡ್ತೀನಿ ಸುಶೀಲ, ಮಳೆ ಇಲ್ಲ ಅಂತ ಹೇಳ್ತಿದ್ದಲ್ಲ, ನೋಡು ಊರಲ್ಲಿ ಹೆಂಗೆ ಧಾರಾಕಾರ ಮಳೆ ಸುರಿದು ಹೋಗ್ತೈತೆ ಅದ್ಲಾಗೆ. ಅಲ್ಲಿ ನೋಡ್ಬಿಟ್ರಂಗಜ್ಜಿ ಆ ಹುಡುಗಿ ಅದನ್ನ ಹೆಂಗೆ ಛತೆ ಹಿಡ್ಕೊಂಡು ಲಂಗು ಲಂಗ ಮೇಲ್ದಂಗೆ ಹೋಗ್ತದೆ ನೋಡಲ್ಲಿ ಅಲ್ಲಿ. ಎಲ್ಲೇ ಕಾಣಿಸ್ತಿಲ್ಲ ಅವರು. ನೋಡ್ಬಿಟ್ರಂಗಜ್ಜಿ ಜೀನ್ಸ್ ಪ್ಯಾಂಟ್ ಹಾಕೊಂಡು ಬ್ಯಾಗ್ ತೆಗೆದಾಕೊಂಡು ಹೆಂಗೆ ಹೋಗ್ತವೆ ಹೆಣ್ಮಕ್ಳು. ಅಮ್ಮಯ್ಯಾರ, ನಿನಗೆ ಬುದ್ಧಿ ಗಿದ್ದಿ ಐದೇನೆ? ಛತ್ರಿ ಗಿಟ್ಟಿದ್ರಿ, ಒಂದು ಛತ್ರಿಲಿ ಇಬ್ಬರು ಹೋಗ್ತಿದಾರಲ್ಲ. ನಿನಗೂ ಛತ್ರಿ ನಂಬರ್ ಚೆನ್ನಾಗಿತ್ತು. ಬೇಗ ಮನೆ ಸೇರ್ಕೊಳ್ರಿ. ಈ ಜೀನ್ಸ್ ಪ್ಯಾಂಟ್ ಬೇರೆ ಮ್ಯಾಟ್ ಹಾಕೊಂಡೈತೆ. ಅದ್ರಾಗ ಬೇರೆ ಶೂ ಬೇರೆ ಹಾಕೊಂಡು ಬಂದೈತೆ ನೋಡಿಲಿ. ಸಿಟಿ ಹೆಣ್ಮಕ್ಳು ಅಂತಂದು ಮಾತು ಕೇಳಂಗಿಲ್ಲ. ನೋಡು, ಪಟ್ಟಣದಲ್ಲೂ ಧಾರಾಕಾರ ಮಳೆ ಬರ್ತೈತೆ. ನಮ್ಮೂರು ನಮಗೆ ಚೆಂದ ಅನ್ನಂಗೆ ನಮ್ಮೂರಲ್ಲಿ ಎಷ್ಟು ಚೆನ್ನಾಗಿ ಮಳೆ ಬಂತಂದ್ರೂ ನಮ್ಗೆ ಖುಷಿ ಆಗುತ್ತೆ. ಹೊರಗಡೆ ಬಂದರೆ ಏನೋ ಕಳ್ಕೊಂಡಿದ್ದೀವಿ ಅನ್ನಂಗಾಗುತ್ತೆ. ನಡಿಯೇ ಸುಶೀಲ, ಮನೆ ಸೇರ್ಕೊಳ್ಳೋ ನಡಿ. ನೋಡಿದ್ರೆ ಮಳೆಗಾಲನ ಮಳೆ ಧಾರಾಕಾರವಾಗಿ ಸುರಿದು ಎಲ್ಲ ಕಡೆ ತುಂಬಿ ಕೊಳ್ಳ ತುಂಬಿ ಹರಿತಿದ್ದಾವೆ. ನಿಮ್ಮೂರಲ್ಲಿ ಹಿಂಗೆ ಮಳೆ ಬರ್ತಿದೆಯಾ? ಹಾಗಾದರೆ ಕಮೆಂಟ್ ಮಾಡಿರಿ. ಇನ್ನು ಮಲ್ನಾಡ್ ಮಗ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತಿರಿ.